ಕೊರೋನಾಗೆ ಬಿಬಿಎಂಪಿ ಸಿಬ್ಬಂದಿ ಸಾವನ್ನಪ್ಪಿರುವಂತಹ ಘಟನೆ. ವೆಂಟಿಲೇಟರ್ ಸಿಗದೆ ಬಿಬಿಎಂಪಿ ನೌಕರ ಸಾವನ್ನಪ್ಪಿದ್ದಾರೆ. ಬಿಬಿಎಂಪಿ 4ನೇ ದರ್ಜೆ ನೌಕರ ಕೊರೋನಾಗೆ ಬಲಿಯಾಗಿದ್ದಾರೆ. ಎಆರ್ಒ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ರಘು ಅನ್ನೋ ವ್ಯಕ್ತಿ ನಿನ್ನೆ ಕೊರೋನಾ ಪಾಸಿಟಿವ್ ಬಂದಿತ್ತು. ಸಿವಿ ರಾಮನ್ ನಗರದ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿತ್ತು. ವೆಂಟಿಲೇಟರ್ ಸಿಗದೆ ಮೃತಪಟ್ಟಿದ್ದಾರೆ ಬಿಬಿಎಂಪಿಯ 4ನೇ ದರ್ಜೆಯ ನೌಕರ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ. ಬಿಬಿಎಂಪಿಯ ನೌಕರ ವೆಂಟಿಲೇಟರ್ ಸಿಗದೆ ಸಾವನ್ನಪ್ಪಿರುವಂತಹ ಘಟನೆ. ಜನಸಾಮಾನ್ಯರ ಗೋಳು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಬಿಬಿಎಂಪಿಯ ನೌಕರನಿಗೆ ಈ ಪರಿಸ್ಥಿತಿ. ಶ್ವೇತಾ, ಇಡೀ ಬೆಂಗಳೂರಿನ ಎಲ್ಲಾ ರೋಗಿಗಳಿಗೂ ಕೂಡ ಚಿಕಿತ್ಸೆಯನ್ನ, ಹಾಸಿಗೆ ವ್ಯವಸ್ಥೆಯನ್ನ ಒದಗಿಸಬೇಕಾಗಿರೋದು ಬಿಬಿಎಂಪಿ ಕರ್ತವ್ಯ. ಅಂತಹ ಬಿಬಿಎಂಪಿ ನೌಕರನಿಗೆ ಇವಾಗ ಒಂದು ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಇನ್ನು ಬೆಂಗಳೂರಿನ ಜನರ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಎಷ್ಟು ಜನ ಬೆಂಗಳೂರಿನ ನಾಗರಿಕರು ತಮ್ಮ ನೋವನ್ನ ತಾವೇ ನುಂಗ್ಕೊಂಡು ನರಕ ದರ್ಶನವನ್ನ ಇಡೀ ಭೂಮಿ ಮೇಲೆ ನೋಡಿ ಸಾವನ್ನಪ್ಪಿದ್ದಾರೆ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ ಅಂತ ಅನ್ಸುತ್ತೆ. ಮಾಧ್ಯಮಗಳಲ್ಲಿ ಪ್ರಕಟವಾಗ್ತಿರೋದು 2-3 ಕೇಸ್ಗಳಾಗಿರ್ಬೋದು, ಆದ್ರೆ ಸಾಕಷ್ಟು ಜನರಿಗೆ ಇವಾಗ್ಲೂ ಕೂಡ ಇಂತಹ ಪರಿಸ್ಥಿತಿಯೇ ಇದೆ. ಅಂದ್ರೆ ಬೆಡ್ ಸಿಗ್ತಾ ಇಲ್ಲ, ಆಂಬ್ಯುಲೆನ್ಸ್ ಸಿಗ್ತಾ ಇಲ್ಲ, ಚಿಕಿತ್ಸೆ ಸಿಗ್ತಾ ಇಲ್ಲ, ಒಳ್ಳೆಯ ಆಸ್ಪತ್ರೆಗಳು ಸಿಗ್ತಿಲ್ಲ ಅಂತಕ್ಕಂಥದ್ದು. ಸೊ ಈತ ಒಬ್ಬ ಎಆರ್ಒ ಕಚೇರಿಯಲ್ಲಿ ಕೆಲಸ ಮಾಡುವಂತಹ ಒಬ್ಬ ಅಸಿಸ್ಟೆಂಟ್ ವರ್ಕರ್ ಅಂತ ಹೇಳ್ಬೋದು, PA ಆಗಿ ವರ್ಕ್ ಮಾಡ್ತಾ ಇದ್ದಂತಹ ಡಿ ಗ್ರೂಪ್ ನೌಕರ. ಎಷ್ಟು ಜನರಿಗೆ ಇದುವರೆಗೂ ಕಾಫಿ ಟೀ ಕೊಟ್ಟಿರ್ತಾರೆ, ಫೈಲ್ಗಳನ್ನ ತಂದ್ಕೊಟ್ಟಿರ್ತಾರೆ, ಎಷ್ಟೋ ಜನ ಆಫೀಸರ್ಗಳಿಗೆ ಸರ್ವ್ ಮಾಡಿರ್ತಾನೆ ಈ ಅಪ್ಪ ಅಂತ ಹೇಳ್ಬೋದು. ಅಂದ್ರೆ ಅಧಿಕಾರಿಗಳು, ಎಲ್ಲಾ ರೀತಿಯ ಅಧಿಕಾರಿಗಳನ್ನು ನೋಡಿರ್ತಾರೆ. ಎಲ್ಲಾ ರೀತಿಯ ಅಧಿಕಾರಿಗಳನ್ನು ಒಳಗೊಂಡಿರುವಂತಹ ಒಂದು ಕಚೇರಿಯ ಸಿಬ್ಬಂದಿಯನ್ನೇ ಬಿಬಿಎಂಪಿಗೆ ಉಳಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂತ ಅಂದ್ರೆ ಬಿಬಿಎಂಪಿ ಯಾವ ರೀತಿಯಾಗಿ ಸಿದ್ಧವಾಗಿದೆ ಬೆಂಗಳೂರಿನ ಜನರನ್ನ ಟ್ರೀಟ್ ಮಾಡ್ಲಿಕ್ಕೆ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ ಅಂತ ಅನ್ಸುತ್ತೆ. ವೆಂಟಿಲೇಟರ್ ಸಮಸ್ಯೆ ಇರುತ್ತೆ. ಸಿವಿ ರಾಮನ್ ನಗರಕ್ಕೆ ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲಿ ವೆಂಟಿಲೇಟರ್ ಇರೋದಿಲ್ಲ. ನಂತರ ಬೇರೆ ಒಂದು ವೈದ್ಯಕೀಯ ಕಾಲೇಜಿಗೆ ಕರ್ಕೊಂಡು ಹೋಗಲಾಗುತ್ತೆ, ಆದ್ರೂ ಕೂಡ ಈತ ಬದುಕಿ ಉಳಿಯೋದಿಲ್ಲ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾಚಿಕೆಯ ಒಂದು ಸಂಗತಿ ಬಿಬಿಎಂಪಿ ಅವರಿಗೆ ಇದು ಅಂತ ಹೇಳ್ಬೋದು ಶ್ವೇತಾ. ಓಕೆ, ಥ್ಯಾಂಕ್ ಯು ರಕ್ಷಾ.